ಈ ಬಾರಿ ಸರ್ಕಾರ ಕಟ್ಟುನಿಟ್ಟಿನ ಲಾಕ್ಡೌನ್ಗೆ ಸಜ್ಜಾಗಿದೆ. ಲಾಕ್ಡೌನ್ ಮೇಲೆ ಲಾಕ್ಡೌನ್ ಅನ್ನ ನಾವು ನೋಡಿದೀವಿ, ಆದ್ರೆ ಈ ಬಾರಿಯ ಲಾಕ್ಡೌನ್ ಏನಿದೆ ಕಂಪ್ಲೀಟ್ ಡಿಫ್ರೆಂಟ್ ಆಗಿರುತ್ತೆ, ಯಾಕಂದ್ರೆ ಬಹಳಷ್ಟು ಸ್ಟ್ರಿಕ್ಟ್ ಆಗಿರುತ್ತೆ. ಈ ಬಾರಿ ಸರ್ಕಾರ ಕಟ್ಟುನಿಟ್ಟಿನ ಲಾಕ್ಡೌನ್ಗೆ ಸಜ್ಜಾಗಿದೆ. ಪದೇ ಪದೇ ಲಾಕ್ಡೌನ್ ಅಂದ್ರೆ ಯಾವ ರೀತಿ ಸಮಸ್ಯೆ ಆಗತ್ತೆ, ಆರ್ಥಿಕತೆಯ ಮೇಲೆ ಎಷ್ಟು ದೊಡ್ಡ ಪೆಟ್ಟನ್ನ ಕೊಡುತ್ತೆ, ಜನಜೀವನ ಅಸ್ತವ್ಯಸ್ತವಾಗತ್ತೆ, ಇವೆಲ್ಲವೂ ಕೂಡ ಸರ್ಕಾರಕ್ಕೆ ಅರಿವಿದೆ. ಹಾಗಾಗಿ ಈ ಬಾರಿಯ ಲಾಕ್ಡೌನ್ ಅನ್ನ ಬಹಳ ಸ್ಟ್ರಿಕ್ಟ್ ಆಗಿ ಸರ್ಕಾರ ಜಾರಿಗೆ ತರ್ತಾ ಇದೆ. ಸರ್ಕಾರದ ಆದೇಶವನ್ನ ಕಟ್ಟುನಿಟ್ಟಾಗಿ ನಾವು ಪಾಲಿಸ್ತೀವಿ ಅಂತ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಭಾಸ್ಕರ್ ರಾವ್ ಹೇಳಿಕೆ ಕೊಟ್ಟಿದ್ದಾರೆ. ಗೃಹ ಸಚಿವರ ಸೂಚನೆ ಏನೇ ಬರಲಿ ಎಲ್ಲದಕ್ಕೂ ಕೂಡ ನಾವು ಸಿದ್ಧರಾಗಿದ್ದೀವಿ. ಸಚಿವರ ಸೂಚನೆ ಮೇರೆಗೆ ಕಟ್ಟುನಿಟ್ಟಿನ ಲಾಕ್ಡೌನ್ ಅನ್ನ ಜಾರಿಗೆ ತರ್ತೀವಿ. ಪೊಲೀಸ್ ಅಧಿಕಾರಿಗಳ ಸಭೆ ಕರೆದು ಭದ್ರತೆ ಬಗ್ಗೆಯೂ ಕೂಡ ಪ್ಲಾನ್ ಅನ್ನ ರೂಪಿಸಲಾಗ್ತಾ ಇದೆ. ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಭಾಸ್ಕರ್ ರಾವ್ ಅವರು ಕೊಟ್ಟಂತ ಹೇಳಿಕೆ. ಸುಮಾರು ಸಮಸ್ಯೆಗಳಿದೆ ಕಂಪೇರ್ ಟು ಲಾಸ್ಟ್ ಟೈಮ್, ಬಟ್ ಸುಮಾರು ಅನುಕೂಲಗಳು ಕೂಡ ಇದೆ. ಅನುಕೂಲಗಳಂದ್ರೆ ಜನನೂ ಅರ್ಥ ಮಾಡ್ಕೊಂಡಿದ್ದಾರೆ. ಮುಂಚೆ ನಾವು ಜನರ ಮೇಲೆ ಗಲಾಟೆ ಮಾಡಿ ಒಳಗೆ ಕಳಿಸ್ತಾ ಇದ್ವಿ, ಈಗ ಜನ ನೋಡಿ ಕರ್ಫ್ಯೂ ಅಂದ ತಕ್ಷಣ ಎಲ್ಲ ಅವ್ರ ಪಾಡಿಗೆ ಒಳಗೆ ಮನೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಸಿಬ್ಬಂದಿ ಕೊರತೆ ಯಾವ ರೀತಿಯಾಗಿ ನಾನು ಮ್ಯಾಚ್ ಮಾಡಬೇಕು ಅನ್ನೋದು ಅದೇ ಒಂದು ಸವಾಲಿದೆ. 540 ಜನ ಸೋಂಕಿತರಾಗಿದ್ದಾರೆ, ಒಂದು 750 ಜನ ಕ್ವಾರಂಟೈನಲ್ಲಿದ್ದಾರೆ, 1400 ಜನ ಕೋಮ್ ಮಾರ್ಬೆಡ್ ಡಿಟೇಲ್ಸಿಂದ ಅವ್ರಿಗೆ ಮನೆಯ ಒಳಗೆ ಬಿಟ್ಟಿದ್ವಿ. 6 ಜನ ನಮ್ಮವರು ಪ್ರಾಣದಾನ ಕೊಟ್ಟಿದ್ದಾರೆ, ಅವರು ತಿರ್ಕೊಂಡಿದ್ದಾರೆ. ಆ್ಯಂಡ್ ದೆನ್ ಹೆಂಗೆ ಶಾರ್ಟೇಜ್ ಓವರ್ಕಮ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ನಾಳೆ ನಮ್ಮ ಆಫೀಸರ್ ಜೊತೆ ಮೀಟಿಂಗ್ ಮಾಡಿಬಿಟ್ಟು ಈ KSRP ಹೋಮ್ಗಾರ್ಡ್ ಮತ್ತು ಹೊರಗಿನ ಬೇರೆ ಸಿಬ್ಬಂದಿ ಮತ್ತು ಬೇರೆ ಜನರನ್ನು ಯಾವ ರೀತಿ ನಮ್ಮಲ್ಲಿಗೆ ಬಳಸ್ಕೋಬೇಕು ಅಂತ ಬಗ್ಗೆ ನಾವು ನೋಡ್ತೀವಿ. ಬೇರೆ ಸಿಬ್ಬಂದಿ, ಬೇರೆ ವಾಹನ ಮತ್ತು ಸಾಧಕ ಬಾಧಕಗಳ ಬಗ್ಗೆ ಎಲ್ಲ ನಾಳೆ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಮೀಟಿಂಗ್ ಮಾಡಿ ಸೂಚನೆಗಳು ಕೊಡ್ತಾರೆ. ಬಟ್ ನಾವಂತೂ ತಯಾರಾಗಿದ್ದೀವಿ. ಏನೇ ಇದ್ದರೂ ಸಹ ನಮ್ಮ ಪೊಲೀಸ್ ಕಾನ್ಸ್ಟೇಬಲಿಂದ ಹಿಡಿದು ಪೊಲೀಸ್ ಕಮಿಷನರ್ವರೆಗೂ ಡೇ ಆ್ಯಂಡ್ ನೈಟ್ ಕೆಲಸ ಮಾಡೋಕ್ಕೆ ವಿ ಆರ್ ಅಬ್ಸಲ್ಯೂಟ್ಲಿ ರೆಡಿ. ಆ್ಯಂಡ್ ಅವ್ರ ಮೊರಾಲ್ ಇಸ್ ಆಲ್ಸೋ ವೆರಿ ಹೈ. ನಾವು ನಮ್ಮ ಫ್ಯಾಮಿಲೀಸ್ಗೆಲ್ಲ ಭದ್ರವಾಗಿ ಇಟ್ಟಿದ್ದೀವಿ. ನಾವು ಉಳಿದವ್ರ ಕೆಲವು ನಮ್ಮ ಸಿಬ್ಬಂದಿಗಳು ಅವ್ರ ಫ್ಯಾಮಿಲೀಸ್ಗೆ ಮನೆ ಕೊಟ್ಟು ಹುಡುಗರು